ಜೊಲ್ಲೆ ಉದ್ಯೋಗ ಸಮೂಹ ಸಂಸ್ಥೆ ವತಿಯಿಂದ ಹುಕ್ಕೇರಿ ಪಟ್ಟಣದಲ್ಲಿ ಅಂಗನವಾಡಿ ಸಹಾಯಕಿಯರು ಆಶಾ ಕಾರ್ಯಕರ್ತೆಯರಿಗೆ ಕೊಡೆಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್ ಆಶಾ ಕಾರ್ಯಕರ್ತೆಯರು ಪ್ರಮುಖ ಪಾತ್ರ ವಹಿಸಿದ್ದನ್ನು ಗಮನಿಸಿ ತಾಲೂಕಿನಲ್ಲಿ ಸುಮಾರು 1254 ಕೊಡೆಗಳನ್ನು ವಿತರಿಸಲಾಗಿದೆ. ಇದರಿಂದ ಬೇಸಿಗೆ ಮತ್ತು ಮಳೆಗಾಲದಲ್ಲಿ ಕೆಲಸ ನಿರ್ವಹಿಸಲು ನೆರವಾಗುವ ನಿಟ್ಟಿನಲ್ಲಿ ಜೊಲ್ಲೆ ಉದ್ಯೋಗ ಸಮೂಹ ಸಂಸ್ಥೆಯು ಉಚಿತವಾಗಿ ನೀಡುತ್ತಿರುವ ಈ ಕೊಡೆಗಳ ಕಾರ್ಯ ಶ್ಲಾಘನೀಯ ಎಂದರು. ವೈರಿ ಗೊತ್ತನ ಇರಂಗಿಲ್ಲ, ಯಾರು ಬೆಣ್ಣದಾನೋ ನಾನು ಅದನ್ನೋ ಅಥವಾ ಬೇರೆದವ್ರು ಯಾರು ಗೊತ್ತಿಲ್ಲದ ಕೂಡ ತಾವು ತಮ್ಮ ಜೀವದ ಹಂಗನ್ನ ಇವತ್ತ ಬದಿಗಿಟ್ಟ ಇವನ್ನ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಅದರ ಹೆಲ್ಪರ್ ಆಗಿರ್ಬೋದು, ಡಾಕ್ಟರ್ಸ್ ಇರ್ಬೋದು, ಪೊಲೀಸರು ಇರ್ಬೋದು, ಇವತ್ತ ಎಲ್ಲ ಇಲಾಖೆದವರು ಇವತ್ತ ಈ ದೇಶದ ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿಯವರು ಮತ್ತು ಅದ್ರ ಜೊತೆಗೆ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಯಡಿಯೂರಪ್ಪನವರು ಒಂದು ಕರೆ ಕೊಟ್ಟರು ತಮಗೆಲ್ಲ. ಇದ್ರ ವಿರೋಧಾಗೆ ತಾವು ಹೋರಾಟ ಮಾಡಬೇಕು, ತಾವು ಸೈನಿಕರಾಗಿ ಕೆಲಸ ಮಾಡಬೇಕಂತ ಒಂದು ಸಲ ತಾವು ಕರೆ ಕೊಟ್ಟಾಗ ತಾವು ಕೂಡ ಸಮಯವನ್ನು ಲೆಕ್ಕಿಸದೆ ನಿಮಗೆ ತೊಂದರೆ ಆದಂಥ ಸಂದರ್ಭಗಳು ಕೂಡ ನಮಗೆಲ್ಲ ಗೊತ್ತದೆ. ನಾವೆಲ್ಲ ವಿಡಿಯೋದಾಗ ನೋಡಿದೀವಿ, ತಾವು ಕೆಲವೊಂದು ಕಡೆ ಬಯಸ್ಕೊಂಡು ಬಂದಿರಿ, ಕೆಲವೊಂದು ಕಡೆ ಹೊಡೆಸ್ಕೊಂಡು ಬಂದಾರ ಡಾಕ್ಟರ್ಸ್ ಅಂತ ಅನೇಕರಿಗೂ ಅನೇಕ ತೊಂದರೆ ಆಗಿದ್ದಾವೆ. ಆದರೂ ಕೂಡ ತಮ್ಮ ಕೆಲಸವನ್ನು ನಿಲ್ಲಿಸಿಲ್ಲ. ಹೆಂಗೆ ರೈತರು ಏನೇ ಇರಲ್ಲ, ಉತ್ತೋದ ಬಿತ್ತೋದ ಎಂದೂ ಬಿಡಂಗಿಲ್ಲ, ಎಂಥ ಕಷ್ಟದ ಕಾಲ ಬಂದ್ರೂ ಹೆಂಗೆ ಬಿಡಂಗಿಲ್ಲ. ಹಂಗೆ ರೈತನಂಗ ಒಂದು ಸೈನಿಕನಂಗ ತಾವು ಈ ದೇಶದ ಒಬ್ಬರು ಸೈನಿಕರಾಗಿ ಕೆಲಸ ಮಾಡಿದ್ರೆ ಅನ್ನೋದಕ್ಕೆ ನಮಗೆ ನನ್ನ ವತಿಯಿಂದ ಆಯ್ತು ಮತ್ತು ಜನ ಉದ್ಯೋಗ ಸಮೂಹದಿಂದ ಮಾನ್ಯ ಎಂ ಪಿ ಅವರು ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಂ ಪಿ ಮಂತ್ರಿಗಳಾದಂಥ ಜೊಲ್ಲೆಯವರು ತಮಗೆ ಈ ಸಣ್ಣ ಒಂದು ಕಾಣಿಕೆಯನ್ನು ಸಣ್ಣ ಕಾಣಿಕೆ ಇದೇನು ಭಾಳ ದೊಡ್ಡದು ಅಂತಲ್ಲ, ಬಟ್ ಆದ್ರೆ ತಾವು ಮಾಡಿರ್ತಕ್ಕಂಥ ಕಾರ್ಯದ ಶ್ಲಾಘನೆಯನ್ನು ಇವತ್ತ ಮಾಡುವುದಕ್ಕೋಸ್ಕರ ನಮಗೆ ಧನ್ಯತಾ ಭಾವನೆ ಅನಿವಾರ್ಯವಾಗಿ ಇವತ್ತು ಬರೋಕ್ಕಾಗಲಿಲ್ಲ ಅಂಗನವಾಡಿ ಭಾಗದ ಕಾರ್ಯಕರ್ತರಿಗೆ ಮತ್ತು ಆಮೇಲೆ ಇವತ್ತ ನಮ್ಮ ಹುಕ್ಕೇರಿಯ ಎಲ್ಲ ತಮ್ಮಣ್ಣ ಇವತ್ತು ಕರೆಸ ನಂತರ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ರಾಜೇಶ್ ನೆರ್ಲಿ, ಸೋಂಕು ಹರಡದಂತೆ ಕಾರ್ಯಕರ್ತರು ಜೀವದ ಹಂಗು ತೊರೆದು ಶ್ರಮಿಸಿದ್ದಾರೆ, ಹಾಗಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಶಶಿಕಲಾ ಜೊಲ್ಲೆಯವರು ಈ ವಾರಿಯರ್ಸ್ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಇಂತಹ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ಎಂದರು. ಎಲ್ಲ ನಿಮ್ಮ ಮನೆ ಕುಟುಂಬ ನಿಮ್ಮ ಮಕ್ಕಳ ನಿಮ್ಮ ಹೆಣ್ಮಕ್ಳು ಎಲ್ಲರೂ ಮನೆಯಾಗ ಕೆಲಸ ಜವಾಬ್ದಾರಿ ಇರ್ತವೆ, ಅಡುಗೆ ಮಾಡೋದಿರ್ತೈತಿ, ಮಕ್ಕಳು ನೋಡೋದಿರ್ತೈತಿ, ಮನೆಯಾಗೆಲ್ಲ ಸಂಭಾಳಿಸೋದಿರ್ತೈತಿ, ಇದೆಲ್ಲ ಬಿಟ್ಟು ನೀವು ಹೆದರದ ಹೊರಗೆ ಬಂದು ನೀವು ದಿನಾಲು ಒಂದು ದಿನ ತಪ್ಪದ ಬಿಸಿಲಾಗಿ ತಿರುಗಾಡಿ ಪ್ರತಿಯೊಂದು ಸರ್ಕಾರದ ಏನು ಆದೇಶ ಐತಿ ಆ ಪ್ರಕಾರ ನೀವೆಲ್ಲರೂ ಅದನ್ನ ಸರ್ವೆ ಮಾಡಿ ಸರ್ಕಾರಕ್ಕೆ ಮುಂದುವರಿಸಿ ಇದೆಲ್ಲ ಮಾಡಿ ಅವ್ರಿಗೊಂದು ನೀವು ಡಾಟಾ ಕೊಟ್ರಿ ಏನೇನ ಎಲ್ಲೆಲ್ಲಿ ಹೆಂಗೈತಿ, ಆ ಪ್ರಕಾರ ಸರ್ಕಾರದವ್ರು ಮುಂದಿನ ಕ್ರಮಗಳು ತಗೊಂಡು ಹೋಗ್ತಾ ಇದ್ದಾರೆ. ಈ ಇದರಿಂದ ಏನು ನೀವು ಸರ್ಕಾರಕ್ಕೆ ಏನು ಅವಕಾಶ ಮಾಡಿಕೊಟ್ರಂದ್ರೆ ಈ 2 ತಿಂಗಳಲ್ಲಿ ನಿಮ್ಮ ಈ ನಿಯಂತ್ರಣದಿಂದ ನಿಮ್ಮ ಕೆಲಸದಿಂದ ಸರ್ಕಾರಕ್ಕೊಂದು ಉಸಿರಾಡಲಿಕ್ಕೆ ಟೈಮ್ ಸಿಕ್ಕಿತು. 2-2.5 ತಿಂಗಳ ಅವರ ಹಾಸ್ಪಿಟಲ್ಗಳು ಸಜ್ಜು ಮಾಡ್ಕೊಂಡ್ರು, ಬೇಕಾದಂಥ ಕಿಟ್ಗಳು ಈ ಟೆಸ್ಟ್ ಮಾಡೋ ಕಿಟ್ಗಳು ತಯಾರಿಕೆ ಇಲ್ಲಿ ಹೂಡಿದ್ರು, ಮಾಸ್ಕ್ಗಳ ತಯಾರಿಕೆ ಹೂಡಿದ್ರು. ಇದಕ್ಕೆ ಈ ರೋಗವನ್ನು ತಡೆಗಟ್ಟಲು ಅಥವಾ ಹೊಡೆದೋಡಿಸಲು ಏನೇನು ಬೇಕು ಇದೆಲ್ಲ ಸಾಮಗ್ರಿಗಳು ಈ 2-2.5 ತಿಂಗಳ ತಯಾರು ಮಾಡ್ಕೊಳಕ್ಕಂಥ ಸರ್ಕಾರದವರು ಅದಕ್ಕೆಲ್ಲ ನೀವು ಅವಕಾಶ ಮಾಡಿಕೊಟ್ರಿ. ನಿಮಗೆ ಎಲ್ಲರಿಗೂ ಒಂದು ಕೈ ಮುಗಿದು ನಾನು ದೊಡ್ಡ ಧನ್ಯವಾದ ಮಾಡ್ತೀನಿ. ಕೊಡೆ ವಿತರಣಾ ಸಮಾರಂಭದಲ್ಲಿ ಪರಗೌಡ ಪಾಟೀಲ್, ಮಹಾವೀರ್ ಬಾಗಿ, ಪ್ರಜ್ವಲ್ ನಿಲಜ್ಗಿ, ಸಂಜು ಬಸ್ತ್ವಾಡೆ, ಸುಭಾಷ್ ನಾಯ್ಕ್, ಮಂಜುನಾಥ್ ಪರ್ಸನ್ನವರ್, ಶಿವಾನಂದ್ ಹಿರೇಮಠ್, ಅಶೋಕ್ ರಂಗೋಳಿ, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಲೋಕಾಂಬ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶೋಭಾ ನಾಯ್ಕ್ ನಿರೂಪಿಸಿದರು. ನಿರ್ಮಲಾ ಕುರುಬೆಟ್ ವಂದಿಸಿದರು.